ಇವತ್ತು ನಾನು ಅಂಬೆಯ ಪಾತ್ರವನ್ನು ಏಕಪಾತ್ರ ಅಭಿನಯದಲ್ಲಿ ಮಾಡುತ್ತಿದ್ದೇನೆ. ನಾನು ಇಲ್ಲಿ ನಿಂತರೆ ಅಂಬೆ, ಈ ಕಡೆ ನಿಂತರೆ ಭೀಷ್ಮ, ಈ ಕಡೆ ನಿಂತರೆ ಸಾಳ್ವ. ಕಳೆದುಕೊಂಡಿರುವುದನ್ನು ನಾನು ಪಡೆಯುತ್ತೇನೆ. ನಾನು ಮದುವೆಯಾಗುವುದಾದರೆ ನನ್ನನ್ನು ಗೆದ್ದು ತಂದ ಭೀಷ್ಮನನ್ನು ಮಾತ್ರ. ದುಡುಕಬೇಡ ಅಂಬೆ. ದೇವರತನು ಭೀಷ್ಮನೆನಿಸಿದ ಮಾತ್ರ ತನ್ನ ಲೋಕೋತ್ತರವಾದ ಪ್ರಗತಿಯಿಂದ ತಂದೆಗಾಗಿ ಹೆಣ್ಣನ್ನು ಕರೆತರುವುದರಲ್ಲಿ ನಾನು ಹೆಣ್ಣುಗಳಿಂದಲೇ ದೂರವಾದೆ. ನಿನ್ನ ಅಂತರಂಗವನ್ನು ಅರಳಿಸಿದ ಸೌಭಾಧಿಪತಿ ಸಾಳ್ವ ನಿನಗಾಗಿ ಕಾದಿರಬಹುದಲ್ಲವೇ? ನೀನು ಬರುವ ಹಾದಿಯಲ್ಲಿ ಹೂವನ್ನು ಚೆಲ್ಲುತ್ತಾ ನಿನಗೋಸ್ಕರ ಕಾಯುತ್ತಿರಬಹುದಲ್ಲವೇ? ಹೋಗು. ಸಾಳ್ವನೆ ಮುಂದೆ ಪಾದವಿಡದಿರು ಅಂಬೆ. ಭೀಷ್ಮನಿಂದ ತೊರೆದ ಅಂಬೆಗೆ ಇಲ್ಲಿ ಜಾಗವಿಲ್ಲ. ಸಾಳ್ವನ ಅಂತರಂಗದ ಕದ ಈಗ ಮುಚ್ಚಿದೆ. ಹೂವಿನಿಂದ ಹೂವಿಗೆ ಹಾರುವ ದುಂಬಿ ನೀನು ವ್ಯಭಿಚಾರಿಣಿ. ಇಲ್ಲ ಸಾಳ್ವ, ಇಲ್ಲ. ನನ್ನನ್ನು ನಂಬು ಸಾಳ್ವ, ನನ್ನನ್ನು ನಂಬು. ಒಮ್ಮೆಯಾದರೂ ನನ್ನನ್ನು ನಂಬು ಸಾಳ್ವ, ಒಮ್ಮೆಯಾದರೂ ನಂಬು. ಭೀಷ್ಮ, ನಿನ್ನಿಂದಾಗಿ ನನ್ನ ಬಾಳು ನರಕವಾಯಿತು. ಹೃದಯದ ಭಾಷೆ ಅರ್ಥವಾಗದ ಪಶು ನೀನು. ಮುಂದಿನ ಜನ್ಮವಿರುವುದೇ ಆದರೆ ಹೆಣ್ಣೂ ಅಲ್ಲದ ಗಂಡೂ ಅಲ್ಲದ ಮತ್ತೊಂದು ಜೀವಿಯಾಗಿ ಬಂದು ನಿನ್ನನ್ನು ಕೊಲ್ಲುತ್ತೇನೆ ಭೀಷ್ಮ, ಕೊಲ್ಲುತ್ತೇನೆ. ನನಗೆ ಜೀವನದಲ್ಲಿ ಉಳಿದಿರುವುದು ಒಂದೇ ಒಂದು ಆಸೆ, ಅದು ನನ್ನ ಹಗೆಯಾದ ನಿನ್ನನ್ನು ಹಗೆ ಕಾಡುವುದು ಭೀಷ್ಮ, ನಿನ್ನನ್ನು ಹಗೆ ಕಾಡುವುದು. ಅಲ್ಲಿ ಕಾಣುತ್ತಿರುವ ಅಗ್ನಿಕುಂಡದಲ್ಲಿ ಬಿದ್ದು ನಾನು ಧನ್ಯಳಾಗುತ್ತೇನೆ ಭೀಷ್ಮ, ನಾನು ಧನ್ಯಳಾಗುತ್ತೇನೆ. ಈ ಸುಡುತ್ತಿರುವ ಬೆಂಕಿ ನನ್ನ ಕಾಲುಗಳನ್ನು ಸುಡುತ್ತಿದೆ ಭೀಷ್ಮ, ನನ್ನ ಕಾಲುಗಳನ್ನು ಸುಡುತ್ತಿದೆ. ಇದೇ ಕಾಲುಗಳಿಂದ ಹಸ್ತಿನಪುರದ ಅರಮನೆಯ ಹೊಸ್ತಿಲನ್ನು ದಾಟಿ ಬರಬೇಕಾಗಿದ್ದ ನಾನು, ಆದರೆ ನೀನು ನನ್ನನ್ನು ವಂಚಿಸಿದೆ. ನನ್ನ ಹಗೆಯನ್ನು ಹತ್ತಿಸುವ ಹೆಣ್ಣೊಬ್ಬಳು ನಿಮ್ಮ ಮನೆಯನ್ನು ಹೊಸ್ತಿಲನ್ನು ದಾಟಿ ಬರಲಿ ಭೀಷ್ಮ, ದಾಟಿ ಬರಲಿ. ಇದು ಸುಡುತ್ತಿರುವ ಬೆಂಕಿ ನನ್ನ ತೊಡೆಗಳನ್ನು ಸುಡುತ್ತಿದೆ ಭೀಷ್ಮ, ನನ್ನ ತೊಡೆಗಳನ್ನು ಸುಡುತ್ತಿದೆ. ಇದೇ ತೊಡೆಗಳ ಮೇಲೆ ಮುದ್ದಾದ ಮಕ್ಕಳನ್ನು ಎತ್ತಿ ಹುತ್ತಿ ಆಡಿಸಬೇಕೆಂದಿದ್ದ ನಾನು, ಆದರೆ ನೀನು ನನ್ನ ಎಲ್ಲ ಕನಸುಗಳನ್ನು ನರಕವಾಗಿಸಿದ ಪಾಪಿ ನೀನು ಭೀಷ್ಮ, ಪಾಪಿ. ನಿಮ್ಮ ಮನೆತನದ ಹೆಣ್ಣು ಮಕ್ಕಳಿಗೆ ಮಕ್ಕಳಾಗದೋಗಲಿ, ಗಂಡು ಮಕ್ಕಳು ತೊಡೆ ಮುರಿದು ಸಾಯಲಿ ಭೀಷ್ಮ, ತೊಡೆ ಮುರಿದು ಸಾಯಲಿ. ಥ್ಯಾಂಕ್ ಯು.